ಇಷ್ಟ ಮುಗಿತು. ಹೀಗೇಕೆ ಈ ರೈತನ ಪಾಲಿನಲ್ಲಿ ಬಿರುಗಾಳಿಯಾಗಿ ಕಿತ್ತುತ್ತಿರುವ ಪಾಪಗಳು? ಈಗ ನನ್ನ ಮನೆಯಲ್ಲಿ ನೋಡಿದರೆ ಬೆಳಿಗಾಯಿತು ನನ್ನ ಬದುಕಿನಲ್ಲಿ. ನನ್ನ ಬಾಳಿಯ ಬೆಳೆಯನ್ನು ಯಾರಿಗಾದರೂ ಅಡವಿಟ್ಟು ನಾನು ಕೇಳಬೇಕೆಂದರೆ ಯಾರೋ ಪಾಪಿಗಳು ನನ್ನ ಬಾಳಿಯ ಬೆಳೆಯನ್ನೇ ಸರ್ವನಾಶ ಮಾಡಿಬಿಟ್ಟಿದ್ದಾರೆ ಈ ಊರಿನ ಕಟುಕರು. ಅಂದ ಮೇಲೆ ನನ್ನ ಹೆಂಡತಿಯನ್ನು ಹೇಗೆ ಬದುಕಿದ್ದೇನೆ? ಪುಣ್ಯ ಕಟ್ಟಿಕೊಳ್ಳುವ ಪಾಲನೆಗೆ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ. ಜಗದಲ್ಲಿ ಬಾಳಲ ಜಗದಲ್ಲಿ ಪರಿ ಪರಿ ನನ್ನ ತಾಯಿಗೆ ಇನ್ನು ಗುಣವಾಗಲಿಲ್ಲ. ನಿನ್ನ ತಾಯಿ ಗುಣವಾಗಬೇಕಾದರೆ 2 ಲಕ್ಷ ರೂಪಾಯಿ ಕೇಳಿದವಪ್ಪ, 2 ಲಕ್ಷ ರೂಪಾಯಿ ಕೇಳಿದ್ದಾರೆ. ಹೇಗಾದರೂ ಮಾಡಿ ನನ್ನ ತಾಯಿಯನ್ನು ಉಳಿಸಿಕೊಡಿಯಪ್ಪ, ನಿಮಗೆ ಕೈ ಮುಗಿದು. ಹೇಗೆ ಉಳಿಸಿಕೊಳ್ಳಲಿ ಕಂದ, ಹೇಗೆ ಬದುಕಿಸಿಕೊಳ್ಳಲಿ? ಇದೇನಪ್ಪ ವಿಕ್ರಮ, ಕಾಡಿನಿಂದ ಈಗ ಬಂದೇನಪ್ಪ? ಹೌದಪ್ಪ, ನನ್ನ ತಾಯಿ ಆಸ್ಪತ್ರೆಗೆ ಹೋದ ನಿನ್ನ ಕಣ್ಣಲ್ಲಿ ಕಣ್ಣೀರು. ಅಣ್ಣ, ನನ್ನ ಅತ್ತಿಗೆ ಇನ್ನೂ ಗುಣಮುಖವಾಗಿದೆ. ನನ್ನ ಇಲ್ಲ ತಪ್ಪ ಇಲ್ಲ. ನಿನ್ನ ಅತ್ತಿಗೆ ಗುಣವಾಗಬೇಕಾದರೆ 6 ಆಪರೇಷನ್ ಮಾಡುವುದಕ್ಕೆ 2 ಲಕ್ಷ ರೂಪಾಯಿ ಕೇಳಿದ್ದಾರಪ್ಪ. ಆಸ್ಪತ್ರೆಯಲ್ಲಿ 2 ಲಕ್ಷ ರೂಪಾಯಿ ಕೇಳಿದ್ದಾರೆ. ಹೇಗಾದರೂ ಮಾಡಿ ನನ್ನ ಬಾಳಿಯ ತೋಟವನ್ನು ಅಡವಿಟ್ಟು ಸಾಲ ಕೇಳಬೇಕೆಂದರೆ ಯಾರೋ ಪಾಪಿಗಳು ಬಾಳಿಯ ತೋಟವನ್ನೇ ಸರ್ವನಾಶ ಮಾಡಿಬಿಟ್ಟಿದ್ದಾರೆ. ತಮ್ಮ ಸರ್ವನಾಶ ಮಾಡಿಬಿಟ್ಟಿದ್ದಾರೆ. ನಮ್ಮ ಬಾಳಿಯ ತೋಟವನ್ನು ಸರ್ವನಾಶ ಮಾಡಿಬಿಟ್ಟಿದ್ದಾರೆ. ವಿಕ್ರಮ ಏನ್ ತುರುವುದು? ಅದೇ ಸೇರಿದಾಗ ಇಂದು ಆ ಗೌಡ ಮನೆಗೆ ನುಗ್ಗಿ 5 ಲಕ್ಷದ ಪರಿಹಾರದ ಹಣವನ್ನು ತಂದಿದ್ದೇವೆ ಅಣ್ಣ. ಪರಿಹಾರ ನಮ್ಮ ಗೌಡರ ಪರಿಹಾರದ ಕೊಟ್ಟಿದ್ದಾರೆ.
ಸರ್ವಾಧಿಕಾರ ನನ್ನ ಮೇಲೆ ಚಲಾಯಿಸಬೇಡ. ನಾನು ತಂದ ನಾಯಿ ನೀನು. ನಾನು ಈ ಮನೆಗೆ ನಾಯಿಯಾಗಿ ಬಂದಿಲ್ಲ. ಕಾಲೇಜ್ನಲ್ಲಿ ನಿಮ್ಮನ್ನು ಪ್ರೀತಿ ಮಾಡಿ ನನ್ನ ಹೆಸರಿಗೆ ಜಾಸ್ತಿ ಎಕರೆ ಜಮೀನು ತೆಗೆದುಕೊಂಡು ಬಂದು ನಿಮ್ಮನ್ನು ಮದುವೆ ಆಗಿದ್ದೇನೆ. ಆದರೆ ಮನೆಯ ಪರಿಸ್ಥಿತಿ ಅರ್ಥ ಮಾಡಿಕೊಳ್ಳಬೇಕು. ನನಗೆ ಅರ್ಥದ ಮಾತನ್ನು ಹೇಳುವ ಅನಾಥ. ನಾನು ಈ ಮನೆಯ ಯಜಮಾನ್ತಿ. ನನಗೆ ಬೇಕಾದ ಒಡವೆಯನ್ನು ಹಾಕಿಕೊಂಡು ಮೆರೆಯಬೇಕೆನ್ನುವುದೇ ನನ್ನ ಆಸೆ. ಮನೋಜ, ನಿನ್ನೆ ಆಸೆಗೆ ಸ್ವಲ್ಪ ಮಿತಿಯಿದ್ದಾನೆ. ನೋಡಿ, ನಿಮ್ಮ ಉಪದೇಶ ನನಗೆ ಬೇಕಾಗಿಲ್ಲ. ನಿಮ್ಗೆ ಹೇಗೆ ತಿಳಿಸಿದ್ರೆ ನೀವು ಹಾಗೆ ಮಾಡಿ, ನನಗೆ ಹೇಗೆ ತಿಳಿಸಿದ್ರೆ ನಾನು ಹಾಗೆ ಮಾಡುತ್ತೇನೆ. ಅವಳ ಮಾತನ್ನು ಏನು ಕೇಳ್ತಿದೆ? ಮಗನೇ ಹಣವನ್ನು ತೆಗೆದುಕೊಂಡು ಈ ಹಣದ ಸಿರಿಯನ್ನು ತೆಗೆದುಕೊಂಡು ರೆಡಿ ಆಸ್ಪತ್ರೆಗೆ ಹೋಗೋಣ. ನಡೆಯಪ್ಪ, ಬೇಗ ಹೋಗೋಣ. ಸರ್ವರಾಜ, ನಾನು ಬೆಳಗಾವಿ ಆಸ್ಪತ್ರೆ ಮಾತನಾಡುವುದು. ಈ ನಿಮ್ಮ ತಾಯಿ ಈ ಅಬೋಧದಿಂದ ಕೆಟ್ಟದ ನೀವು ಸತ್ತಿದ್ದಾಳೆ ತಮ್ಮ, ಸತ್ತಿದ್ದಾಳೆ. ಮಮತೆ ಒಡೆದು ಮುರಿಯಿತು, ಪ್ರೀತಿ ಹಾಗೆ ದೂರಾಯಿತು. ಮಮತೆ ಒಡೆದು ಮುರಿಯಿತು, ದೂರಾಯಿತು. ನಾನು ಈ ಭೂಮಿಯಲ್ಲಿ ಜೀವಂತ ಬದುಕಲಿಲ್ಲ ಅಂತೆಗೆ. ನಿನ್ನನ್ನು ಉಳಿಸಿಕೊಳ್ಳಬೇಕೆಂದು ಕಂಡ ಕಂಡವರ ಕಾಲುವಿನ ಬೇಡಿಕೊಂಡರು. ಯಾರು ಹಣ ಕೊಡಲಿಲ್ಲ ಈ ಪಾಪಿಗೆ. ನಿನ್ನನ್ನು ಬದುಕಿಸಿಕೊಳ್ಳಲಿಕ್ಕೆ ಆಗಲಿಲ್ಲ ಕಾವೇರಿ, ಆಗಲಿಲ್ಲ. ನನ್ನನ್ನು ಕ್ಷಮಿಸಿ ಬಿಡು ಕಾವೇರಿ, ನನ್ನನ್ನು ಕ್ಷಮಿಸಿ ಬಿಡು. ಮಗನನ್ನು ಅನಾಥನಾಗಿ ಮಾಡಿ ಹೊರಟು ಹೋದೆಯ. ತಾಯಿ ಇಲ್ಲದೆ ತಪ್ಪನೆ ನಾನು ಹೊಲದಲ್ಲಿ ಉಪ್ಪದಂತೆ ದುಡಿದು ಬೆವರು ಸುರಿಸುವುದನ್ನು ನೋಡಿ ನಿನ್ನಿಂದ ಸೀರೆ ಎದುರಾಗಿನಿಂದ ನನ್ನ ಮಾರಿಯ ಮೇಲಿನ ಬೆವರನ್ನು ಒರೆಸುತ್ತಿದ್ದೇನೆ. ನಿನ್ನ ಧರ್ಮ ಪತ್ನಿಯನ್ನು ಕಳೆದುಕೊಂಡು ನಾನು ಹೇಗೆ ಬದುಕಲಿಕ್ಕಾಗುತ್ತದೆ?
ಸತ್ತ ಮೇಲೆ ಈ ಮನೆಯಲ್ಲಿ ಹೇಗ ಜೀವನ ಎಂತ ಮಗನದ ಕಾಟಿಕೊಂಡು ಹೇಗೆ ಜೀವನ ನಡೆಸಲಿ ಈ ಸಮಾಜದ ಹೇಗೆ ಬರ್ತಾರೆ ಎಂತ ಪರಿಸ್ಥಿತಿ ಬಡವರ ಮನೆಗೆ ಪಡೆದು ತಿಳಿದಂತೆ ದೇವರ ಮನೆಯಿದು ಜಗವಲ್ಲ ದೇವರ ಮನೆಯಿದು ಈ ಜಗವಲ್ಲ. ಆ ಮಗು ಎಂತ ಪಾಪ ದೇವರಂತ ಧರ್ಮರಾಜನ ಮಣ್ಣ ಎಂತ ಕೂಸು ಎಂತ ವಿಧಿಯಾಟ ಬದಲು ವಿಧಿಯಾಟ ಬದಲು ಬಡಿಯೋ ಸಿಡಲು ಬಡಿದ ನಂತರ ಮತ್ತೊಂದು ಅಪಾಯದ ಸಿಡಲು ಯಾಕೆ ಇನ್ಸ್ಪೆಕ್ಟರ್ ನಾವೇನು ತಪ್ಪು ಮಾಡಿದಂತ ನಮ್ಮನ್ನು ಅರೆಸ್ಟ್ ಮಾಡ್ತಾ ಇದ್ದೀರಿ ತಪ್ಪು ಮಾಡಿದ್ದೀರಾ ನಿಮ್ಮ ಮನೆಯಲ್ಲಿ ಕೋಟೆ ನೋಟು ಯಾವಾಗ ನಡೀತಿದೆ ಸಾಹೇಬರೇ ಇದೇನು ಹೇಳುತ್ತಿರುವೆ ಸಾಹೇಬರೇ ನೀವು ನಮ್ಮ ಮನೆಯಲ್ಲಿ ಯಾವ ಕೋಟ ನೋಡಿನ ವ್ಯವಹಾರ ಇಲ್ಲ ಸಾಹೇಬರೇ ಇಲ್ಲ ಹಾಗಾದರೆ ಈ ಬ್ಯಾಗಿನಲ್ಲಿ ಏನಿದೆ ಬಿಚ್ಚಿ ತೋರಿಸು ಸಾಹೇಬರೇ ಇದರಲ್ಲಿ ಕೋಟ ನೋಟು ಇಲ್ಲ ಸಾಹೇಬರೇ ಬೇಕಾದರೆ ಬಿಚ್ಚಿ ನೋಡಿ ಇದರಲ್ಲೇ ಕೋಟೆ ನೋಟ್ ಇದೆ ಹಾಗಾಗಿ ನಿನ್ನ ಅರೆಸ್ಟ್ ಮಾಡಲೇಬೇಕು ಸಾಹೇಬರೇ ಅರೆಸ್ಟ್ ಮಾಡಬೇಡಿ ಸಾಹೇಬರೇ ಅರೆಸ್ಟ್ ಮಾಡಬೇಡಿ ನಿಮ್ಮ ಕಾಲಿಗೆ ಬಿದ್ದು ಕೇಳಿಕೊಳ್ಳುತ್ತೇನೆ ದುಡ್ಡು ಕೊಟ್ಟದ್ದು ಬೇರೆ ಯಾರು ಅಲ್ಲ ಸಾಹೇಬರೇ ಆ ಕೆಟ್ಟ ಕುಲದ ರಾಕ್ಷಸ ನರಹಂತಕ. ನಾಲ್ಕು ನನ್ನ ಮಕ್ಕ ಮಾಡೋದೆಲ್ಲ ನೀವೇ ಮಾಡ್ಬಿಟ್ಟು ಆ ಗೋಡನ್ ಮೇಲೆ ಹಾಕ್ತೀರ ಈಗ ನಾಚಿಕೆ ಆಗುದಿಲ್ಲ ನಿಮ್ಗೆ ಇವನ್ನ ಅರೆಸ್ಟ್ ಮಾಡು ಓಕೆ ಸರ್ ಗಣಿ ಕ್ರಮ ನಡಿ ಸ್ಟೇಷನ್ಗೆ ಸಾಹೇಬ್ರೆ ನಿಮಗೆ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ ವಿಕ್ರಮನ್ನು ಅರೆಸ್ಟ್ ಮಾಡಬೇಡಿ ಬೇಕಾದರೆ ನನ್ನನ್ನು ಹಾಗೆ ನಿನ್ನನ್ನು ಅರೆಸ್ಟ್ ಮಾಡಲಿಕ್ಕೆ ಬರೋದಿಲ್ಲ ಯಾಕೆಂದರೆ ಅವನು ರೆಡ್ ಹ್ಯಾಂಡ್ ಆಗಿ ಸಿಕ್ಕೊಂಡಿದ್ದಾನೆ ಹಾಗಾಗಿ ಅದಕ್ಕೆ ಅವನು ಅರೆಸ್ಟ್ ಮಾಡಲೇಬೇಕು ಸಾಹೇಬರೇ ನನ್ನ
ನನ್ನ ತಾಯಿ ಆಸ್ಪತ್ರೆಯಲ್ಲಿ ತೀರಿಸಿಕೊಂಡಿದ್ದಾಳೆ. ಅವಳ ಅಂತ್ಯ ಸಂಸ್ಕಾರ ಮಾಡುವವರೆಗೂ ಬಿಟ್ಟು ಬಿಡುತ್ತಾರೆ. ನಿಮ್ಮ ಕೈ ಮುಗಿತು. ಹಾಗೆ ಬಿಡಲಿಕ್ಕೆ ಬರೋದಿಲ್ಲಪ್ಪ, ಅರೆಸ್ಟ್ ಮಾಡಲೇಬೇಕು. ಅಮ್ಮ, ನಿನ್ನ ಮುದ್ದು ಮಗನಂತೆ ನಿನ್ನೊಂದಿಗೆ ಜೀವನ ನಡೆಸಬೇಕೆಂದರೆ ಸತ್ತು ಸ್ವರ್ಗ ಸೇರಿದೆ ಅಂತ ಸರ್ವಕ್ಕೆ ತೊಡಗಿದ ಧರ್ಮದ ಸಾಗೋರೆ, ಇದು ಯಾರ ವಿಧಿ, ಇದು ಯಾರ ಪಾಲಿನ ವಿಧಿ. ಸತ್ಯ ಸತ್ಯ ಹೋಯಿತು ಧರ್ಮದಾರಿ ಬಿಟ್ಟಿತು, ಸತ್ಯ ಸತ್ಯ ಹೋಯಿತು ಧರ್ಮದಾರಿ ಬಿಟ್ಟಿತು, ಧರ್ಮದಾರಿ ಉಳಿದ ಜೀವ ಸೇರು ಮನೆಯ ಸೇರಿತು, ಸೇರು ಮನೆಯ ಸೇರಿತು, ಸತ್ಯ ಸತ್ಯ ಹೋಯಿತು ಧರ್ಮದಾರಿ ಬಿಟ್ಟಿತು. ಜೋಡು ಹುಲಿಗಳಂತೆ ಕೂಡಿ ಬದುಕಬೇಕು. ನನ್ನನ್ನು ಬಿಟ್ಟು ಜಲಪಾದೆಯ ಜಲಪಾದಪ್ಪ. ಅಯ್ಯೋ ದೇವರೇ, ನೀನು ಎಂತ ಬಿರುಗಾಳಿ ಬೀಸುತ್ತಿರುವೆ. ಅಲ್ಲಿ ನೋಡಿದರೆ ನನ್ನ ಹೆಂಡತಿಯ ಸಾವು. ಇಲ್ಲಿ ನೋಡಿದರೆ ವಿಕ್ರಮ ಜೈಲಿಗೆ ಹೋಗುದು. ಇದನ್ನು ಸಹಿಸಿಕೊಂಡು ಹೇಗೆ ಬದುಕಲಿ ದೇವರೇ, ಬದುಕಲಿ. ಅಪ್ಪರ ಹೇಗಾದರೂ ಮಾಡಿ ಆ ತಾಯಿ ಅಂತ್ಯ ಸಂಸ್ಕಾರ ಮಾಡೋಣ ಬನ್ನಿ. ಸರಿಯಪ್ಪ, ಹಾಗಾದರೆ ಹೋಗೋಣ. ಹೊತ್ತು ಬೆಳಗ್ತಾ ಬಂತು ಅತ್ತಿಗೆ ಶವ ಸಂಸ್ಕಾರ ಮಾಡಿ. ಈ ಬಾಳಲಿ ಶಾಂತಿಯಲ್ಲಿದೆ, ಬಿರುಗಾಳಿ ಬೀಸಿದೆ, ಅನುದಿನವೂ ಸಂತೋಷವೇ ಹುಡುಕುತ್ತದೆ, ನಾ ಜೊತೆಗೆ ಅನುರಾಗ ಒಂದನೂರು ಕಾಣಿಕೆ ಕೊಟ್ಟಿದ್ದಾರೆ. ಇದು 100 ಅಲ್ಲ, 101 ಕೋಟಿ ಆಗಿರುತ್ತಾರೆ. ಆ ಕಾಣಿಕೆಯನ್ನು ಸ್ವೀಕಾರ ಮಾಡುತ್ತಿದ್ದಾರೆ. ಕೊಟ್ಟಂತ ಮಾನವರಿಗೆ ಆ ಪುತ್ರ ಜಜ್ಜ ಸಕಲ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಆ ಭಗವಂತನ ಕೇಳ್ಕೊಳ್ತಾ ಇದ್ದಾರೆ. ಧರ್ಮರಾಜನ ಪಾತ್ರಕ್ಕೆ ಪುಟ್ಟಪ್ಪ ಭೀಮಪ್ಪ ಗೌಡರ್ ಇವರು 1001 ರೂಪಾಯಿಯನ್ನು
ವಿಧಾತನಿಂದ ವಿಧಿ ಬರವನ್ನೇ ಬದಲಾಯಿಸಿ ಮರಣವನ್ನೇ ಮೆಟ್ಟಿನಿಂದ ಮಹಾವೀರ. ಅದಿತಿ ಮಕ್ಕಳ ಅಟ್ಟಹಾಸವನ್ನು ಸುಟ್ಟು ಆದಿತ್ಯನ ಅಟ್ಟಹಾಸವನ್ನು ಮಟ್ಟ ಹಾಕಿದ ಸಾಹಸಿ ವಿಧಾತನಿಂದ ವಿಧಿ ಬರವನ್ನು ಬದಲಾಯಿಸಿ ಮರಣವನ್ನೇ ಮೆಟ್ಟಿ ನಿಂತ ಮಹಾವೀರ. ಅತಳ ವಿತಳ ಸುತಳ ರಸಾತಳ ಮಹಾತಳ ಪಾತಾಳಗಳನ್ನು ತನ್ನ ಪಾದದಡಿಯಲ್ಲಿ ತುಳಿದಿಟ್ಟ ಪರಾಕ್ರಮಿಸ ಅಡಿ ಇಟ್ಟರೆ ಬಿರಿಯುವುದು ಭೂಮಿ, ತಲೆ ಎತ್ತಲು ತಚ್ಚುವುದು ಬಾನು, ಕೈ ಎತ್ತಲು ನಡುಗುವುದು ಸೃಷ್ಟಿ. ಆ ಚತುರ್ಮುಖನ ಸೃಷ್ಟಿಯೇ ನನ್ನ ಆಜ್ಞೆಯನ್ನು ಪಾಲಿಸುತ್ತಿರುವಾಗ ಏಕಸ್ಥಿತ್ ಒಬ್ಬ ಬಾಡ ಭಿಕಾರಿ ಗಜೇಂದ್ರ ನನ್ನ ಮನೆಗೆ ಬಂದು ನನಗೆ ಹೀಯಾರಿಸಿ ಹೋಗುವುದೇ? ಗಜೇಂದ್ರ, ನಾನು ಹೊಡೆದ ಮೋಸದ ಬಾಣಕ್ಕೆ ನೀನು ಸಜಾಗುತ್ತಿ ಎಂದು ತಿಳಿದುಕೊಂಡರೆ ಕೈ ತಪ್ಪಿ ನನ್ನ ವಿಕ್ರಮ ಕೈದಿಯಾಗಿ ಬಿಟ್ಟ. ಅಂದ ಮೇಲೆ ನಾನೇ ಈ ರೈತನ ರಾಜ್ಯದಲ್ಲಿ ಮಹಾರಾಜ. ಏ ಗಜ, ನಿನ್ನ ಮನೆಯಿಂದ ಬಾನೆತ್ತರಕ್ಕೆ ಹಾರಿ ಬರುವ ಬಣ್ಣ ಬಣ್ಣದ ಹಕ್ಕಿಗಳನ್ನು ಕುಕ್ಕಿ ತಿನ್ನಬೇಕೆಂಬ ಕಾಲಿನ ಆಸೆ ತೋರಿಸಿ ಕುಕ್ಕಿ ತಿನ್ನಲು ಬಂದ ಆ ಹಕ್ಕಿಗಳಿಗೆ ನನ್ನ ಪ್ರೇಮದ ಬಲೆಯನ್ನು ಬೀಸಿ ಅದರ ರೆಕ್ಕೆಯನ್ನು ಕತ್ತರಿಸಿ ನನ್ನ ಕಾಮದ ಅರಗಿಣಿಯಲ್ಲಿ ನಾನು ಕೂಡಿ ಹಾಕಿಕೊಳ್ಳದಿದ್ದರೆ ನನ್ನ ಹೆಸರು ನರಹಂತಕ ನಂದೇಗೌಡನೇ. ಸಾಹುಕಾರ ಅಂತ ಸ್ನೇಹ ಮಾಡಿದ್ರೆ ಸಾಲ ಕೊಟ್ಟು ಲೂಟಿನೂ ಮಾಡ್ತೇನೆ. ಸಿಟ್ಟು ಬಂತು ಅಂತ ಗುರಾಯಿಸಿದ್ರೆ ಸತ್ತಿಲ್ದೆ ಗುಮ್ಮಿಸ್ತೀನಿ. ಇಲ್ಲಿ ರಾಜ್ಯನೂ ನಂದೆ, ರಾಜ್ಯ ಭಾರನೂ ನಂದೆ. ಇಲ್ಲಿ ನಾನು ಹೇಳಿದಂತೆ ಕೇಳ್ಕೊಂಡು ಬಿದ್ದಿರ್ಬೇಕಷ್ಟೇ. ದಿಸ್ ಈಸ್ ಗೌಡ, ನಂದೇ ಗೌಡ. Yeah.
ಕಳಿತೋಯಪ್ಪ ಕಳಿತೆ ನನ್ನ ಕಿಲಾರಿ ಹೋಲಿನ ಕಳಿತೆ ತನಕ ಬಿದ್ದ ಹಲ್ಲು ದೊಡ್ಡಾಗ ಹಸಿರು ಹುಲ್ಲು ಮೈಲಿಂತ ಬಿದ್ದ ಅವನವನ ಕೈಯಾಗಿಂದ ಕರ್ಕೊಂಡು ಹೋಗೈತ್ರಿ ನಾನು ಹೋಗಿ ಹೇಳ್ತೀನಿ. ಅದರ ಸಂಬಂಧ ಎಲ್ಲೆಲ್ಲಿ ಹೋಗಿನಪ್ಪ ಅಂದ್ರ ಚಲೋಡಿ ತಿಮ್ಸಾಗರ ರೇಗುದೇವ್ ಸ್ಟೇಷನ್ ಹೌಸ್ಗಳು ತೋಗುಣಿಸಿ ಅಷ್ಟೇ ಪ್ಲಾಸ್ಟಿಕ್ ಹರಿದ್ರಿ ಅದ್ರ ಸಂಬಂಧ ಎಲ್ಲಿ ಹೋಗಿ ಏನ್ ಮಾಡಕ್ಕೆ ಕಡ್ಡಿ ಕೊಟ್ಟು ಹೇಳಿದ ಯವ್ವ ಮಗಳ ಗಡಿ ಅಂತೇಳಿ ನಾ ಎಲ್ಲಿ ಕೇಳ್ಬೇಕ್ರಿ ನಮ್ಮ ಅಪ್ಪನ ಮಾತು ಬಿಚ್ಚಿ ಬಿಡೋದನ್ನ ಹುಚ್ಚಿಡದಂಗ ಹೋತು ಮೊದಲು ನನ್ನ ಅಕ್ಕ ಬಿಡಬೇಕಾಯ್ತು ಈಗ ಎಲ್ಲಿ ಹೋತು ಏನೋ ದೇವರಿಗೆ ಗೊತ್ತು ದೇವಂತರ ಕೈಯ ಬಡಿಗೆ ಹುಡ್ಕೊಂಡು ನಮ್ದು ಹೋಗು ಕಳಿತು ಅಂತ ಕತ್ತಿರಲ್ಲ ಕಳಿಸ್ ಜಾಣಕತ್ತಿಲ್ಲ ಹುಡುಗ ನಂದು ಆಕಳ ಮಡ್ಕ ಕಳೆದಿದ್ಯಾ ಕೈಯಾಗ ಬಡಿಗೆ ಹಿಡ್ಕೊಂಡು ಬಂದಿನಿ ಅಂದಂಗ ನೀ ಆ ಕೈಯಾಗ ಬಡಿಗೆ ಹಿಡ್ಕೊಂಡು ಬಂದಿ ದೋಸ್ತ ನಾನು ಅದಕ್ಕ ಬಂದಿನಿ ಹುಡುಗಿ ನಾನು ಅದಕ್ಕ ಬಂದಿನಿ ನಂದು ಕಿಮಾತಿನ ಕಿಲಾರಿ ಹೋಗ್ತದಿತ್ತ ಅಂದಂಗ ನಿನ್ನ ಆಕಳದ ಏನಾರ ಬುಡ ಬೆದ್ರೆ ಮತ್ತ ಹೌದು ನನ್ನ ಆಕಳ ಬುಡ ಬೆದ್ರಿರ್ತೀನಿ ನಿನಗೆ ಹೆಂಗ್ ಗೊತ್ತಾಯ್ತು ನನಗ್ ಗೊತ್ತಾಗಲ್ಲ ಏನ್ ಮಾಡ್ತೈತೆ ನನ್ನ ಗೋಕಾಕದ ಗುಂಡ ಜಿಲೇಬಿ ನನ್ ಹೋರಿ
ಐತಿ ಬಾಳ್ ಬೆಟ್ಟ ಐತಿ ಬುಡ ಬೆಟ್ಟ ಆಕಳನ್ನ 6 ಕಿಲೋಮೀಟರ್ ದೂರ ಇತ್ರ ಜಗ್ಗಿ ಕೈಯಾಗಿನ ಕರ್ಕೊಂಡು ಹೋಗೈತಿ. ಅಷ್ಟು ಶೂರ ಐತೆ ನಿನ್ನ ಹೋರ್ರಿ. ಇವ್ನು ಅಷ್ಟೇ ಯಾಕ ಹುಡುಗಿ ಏನ್ ಕೇಳಿ ನಾನು ಹೋಗಿದ್ದೆ. ನನ್ನ ಆಕಳು ನನ್ನ ಹೋರಿ ಸಾಕಾತ್ ನೋಡ್ಬೇಕಂದ್ರ ಒಂದು ಸರಿ ಉಟ್ಕೊಂಬ ಕೆಂಪು ಹೊಸ ಸೀರಿ. ನಾ ಉಟ್ಕೊಂಬಂದ್ರ ಕೆಂಪು ಸೀರಿ ಏನ್ ಮಾಡ್ತೈತಿ ನೀನು ಹೋರಿ? ಏನ್ ಮಾಡ್ತೈತೆ ಹುಡುಗಿ ಏನ್ ಮಾಡ್ತೈತೆ ಅಂತ ಕೇಳ್ತಿಯಲ್ಲ ಹುಡುಗಿ. ಕೊಂಬ ಹಾಕಿ ಎಬೀಸಿ ಹೋದ್ರ ಹೊರತೈತಿ ನಿನ ಗಾಗ್ರಿ. ಅಪ್ಪ ಬಾಳ ಒಗರಿಗೆ ಬಂದಂಗ ಆತ ನೀನು ಹೋರಿ. ಒಗರಿಗೆ ಅಷ್ಟ ಯಾಕ ಹುಡುಗಿ ಸಡ್ಲ ಬಿಟ್ರ ಸರ್ಕಸ ಮಾಡ್ತೈತಿ ನಾನು ಹೋರಿ. ಬಾಳ ತಿರ್ಚಟ್ಟ ಐತೆ ಅನ್ನಂಗಾತ ಇವ್ನ ಹೋರಿ. ಇವ್ನ ಹೋರಿ ಜೊತೆ ನನ್ನ ಆಕಳ ಕೊಟ್ಟಿದ್ರು ಹೆಂಗ್ ಮಾಡ್ತೈತಿ? ಹೆಂಗ್ ಮಾಡ್ತೈತಂದ್ರೆ ಏನ್ ಹೇಳ ಹುಡುಗಿ ಹೆಂಗ್ ಮಾಡ್ತೈತಂದ್ರೆ ಏನ್ ಹೇಳಿ. ಆ ಮೂಕ ಪ್ರಾಣಿಗಳಿಗೆ ಅಷ್ಟು ಬುದ್ಧಿ ಇರ್ಬೇಕಾದ್ರ ನಿಮ್ಮಂತ ಮನುಷ್ಯರಿಗೆ ಬುದ್ಧಿ ಇಲ್ಲ ಅಂತೀನಿ. ನೀನ ಮಾತನಾಡ್ತಾ ಏನ? ಐತೆ ಹುಡುಗಿ ವ್ಯರ್ಥ ತಿಳ್ಕೊಳಕ್ ಹೋಗ್ಬೇಡ. ನನ್ನ ಹೋರಿ ನಿನ್ನ ಹಾಕ ಬೆನ್ ಹತ್ತೈತಂದ್ರ ನನ್ನ ಹೋರಿ ನಿನ್ನ ಹಾಕ ಬೆನ್ ಹತ್ತೈತಪ್ಪ ಅಂತಂದ್ರ ನೋಡ್ ದೋಸ್ತ, ನಿನ್ನ ಹೋರಿ ನನ್ನ ಆಕಳ ಬೆನ್ನ ಹತ್ತಂದ್ರ ನನ್ನ ಆಕಳ ಕತೆ ಏನ್ ಆಕೈತಂತ ತಿಳ್ಕೊಂಡಿ ನೀನು? ಏನಾಗ್ತೈತಿ ಆ ಹುಡುಗಿ ಸಮಾಧಾನ ಆಗ್ತೈತಿ, ಆಮೇಲೆ ಪ್ರೆಗ್ನೆಂಟ್ ಆಗ್ತೈತಿ. Oh my God. ನೀ ಯಾಕ್ ಚಿಂತೆ ಮಾಡ್ತಿ ಅಂತೀನಿ. ನನ್ನ ಹೋರಿ ನಿನ್ನ ಆಕಳ ಲವ್ ಮಾಡಕತ್ತಾವ ಅಂದ್ರ ಯಾಕೆ ನನ್ ಲವ್ ಮಾಡಬಾರ್ದು ಅಂತೀನಿ. ಮುಡ್ದಾರ ದೋಸ್ತ, ನನ್ನೇನ್ ಲವ್ ಮಾಡ್ತೀಯೋ ಅಲ್ಲಪ್ಪಂಗ ಮೊದಲ ಗಟ್ಟೈತಿ ನೋಡ್ಕೊಂಡು ನೀನು ಹುಡುಕಣ ಬಾರ ಜೊಕ್ಕಮಾರೆ. ಹುಡುಕ್ಬೇಡ ಹುಡುಗಿ ನನ್ನ ಹೋರಿ ನಾ ಕರೆದ್ರ ಬರ್ತೈತಿ. ನನ್ನ ಹೋರಿ ನಿನ್ನ ಆಕಳ ನೀ ಕರಿ ಹುಡುಗಿ ನಿನ್ನ ಆಕಳ ನೀ ಕರಿ. ಕರಿಲಿ ಹೆಂಗಾದ್ರೆ ಅಂತಂದ್ರ ಎಲ್ರು ಎತ್ತರದ್ರಿಲ್ಲ ಅಂದ್ರೆ ಕರಿಲಿ ಹೆಂಗಾದ್ರ ರಾಣಿ ಬಾ ಬಾ ಬಂತು ಯವ್ವ ಎಮ್ಮಿ ಕೊಟ್ಟು ಇವನು ಈ ಮಗ ಬಂದ್ ನೋಡ್ರಿ ಸಂಜೆ ಅಂತೀನಿ. ಬಂದೋರಿ ಮಗ ಸಂಜೆ ಅಂತೀನಿ. ನನ್ನ ಹೋರಿ ನಾ ಕರೆದು ಇವ್ ನೋಡಿ ಫ್ಯಾಕ್ಟ್ರಿ ಬುಂಗ ಹೋದ್ರಕೊಂತ ಬಂದ್ ನೋಡ್ರಿ ಮಗ. ಅಲ್ಲೇ ಮಂಜ ನಿನ್ನ ಹೋರಿಗತ್ತೆ ಹೋದ್ರದಂಗ ನನಗೆ ಕೇಳ್ತ ಅದ ಹುಡುಕ್ಲೆ ಅಂಬ ಅಂತ ಕೂಗು ಮಂಜ. ಮತ್ತೇನ್ ಸೇವಂತಿ ಇವು ಕೈಯ ಬಡಿಗೆ ಹಿಡ್ಕೊಂಡ ಈ ಮಗನ್ ಜೋಡಿ ಮಾತಾಡ್ಕೊಂಡ್ ತಿಂತಿ. ಮಾತಾಡಕೈತ್ ಬರೋ ಸಂಜು, ನಂದು ಆಕಳ ಕಳ್ದೈತ್ಯ ಇವಂದು ಹೋರಿ ಕಳ್ದೈತಿ ಅದಕ್ ಮಾತಾಡ್ಕೊಂತ ನಿಂತಿದ್ವಿ ಅಷ್ಟ್ರಾಗ ನೀ ಬಂದ್ಬಿಟ್ಟಿ ನಾವು. ನಿನ್ನ ಆಕಳ ಕಳಿತ ಚಲೋ ಆತ್ವಲ್ಲಿ. ಹೌದು ಸಂಜು, ನಂದು ಹೋರಿ ಕಳೆದಿತ್ತ ಈಕಿಂದು ಆಕಳ ಕಳ್ದೈತಿ. ವೆಂಕಟರಮಣ ಗೋವಿಂದ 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 ಲಕ್ಷ್ಮೀ ರಮಣ ಗೋವಿಂದ ಅಂದ್ರೆ ಈಕಿನ ಹಾಕಳ ಅವಳ ಹೋರಿ ಕಳಕ ಅಲ್ಲ ಇವ್ರಿಬ್ರು ಅಂಕರು ಕಳ್ಕೊಂಡದ್ ಗ್ಯಾರಂಟಿ. ಮತ್ತೇನ್ ಸೇವಂತೆ ನಿನ್ನ ಹಾಕ ಸಣ್ಣ ಅವ್ನು ಹುಡುಗ ನನ್ನ ಆಕಳ ಬಿಡ ಬೆದರಿತ್ತು. ಏನ್ ಹೇಳ ಮಂಜ ನಿನ್ನ ಹಾಕಕ್ಕಾಗತ್ತೆ ಹುಡುಕಂತ ಬಂದಿನ ಅದಕ್ಕ ಬಂದಿ ನೋಡು. ಯಾಕಪ್ಪ ದೋಸ್ತ ನಾ ಯಾಕೆ ದೋಸ್ತಿ ಬಿಡ್ಬೇಕು ಅಂತೀನಿ. ಏನ್ ಹೇಳ ಮಂಜ ನಿನ್ನ ಈಕಿನ ಹಾಕಳ ನಿನ್ ನೋರಿ ಲವ್ ಮಾಡಕ್ ಅದಕ್ಕ ನಿನ್ ಕೆಲಸ ಮುಗೀತಿ. ಯಾಕಂದ್ರ ನಾಕಿನ್ ಲವ್ ಮಾಡ್ತೀನಿ. ನನ್ನೇ ಲವ್ ಮಾಡ್ತೀವಿ ಟ್ರಸ್ನೇ ಮೊದಲ ನಾಕ ಹೊಡ್ಕೊಡ. ದೋಸ್ತ ಇದು ಸಾಕೋ ಒಂದು ಸೀರೆ ಕುಡಿಸ್ತೀನಪ್ಪ ದೋಸ್ತ. ನಾನು ನೋಡಿ ಎಲ್ಲಿ ಐತಂತ ಹೇಳು ದೋಸ್ತ. ಅಲ್ಲ ನನ್ನ ಮಂಜಾನ ಮಗನ ಹೆಂಗ ತೆಗದ ನೋಡ್ರಿ ನೆಪ ಸಣ್ಣಗ ಕ್ವಾಸಿಕೊಂಡ್ರ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಕ್ಯಾಟ ಆಕಿನ ಮೈಕ್ ಸಣ್ಣಗ ಗಸ ಐತೈತಿ ಕ್ಯಾಟ ನೆಪ ಹೋದನ್ರಿ. ಅಲ್ರಿ ಸೇವಂತವ್ರ ನಿಮ್ ಮಕ್ಳೆಲ್ಲ ತತ್ತಿದ್ರಿ ಪಟ್ಟ ಬರ್ನ ಹುಡುಕೊಂಡ್ರಿ. ಏ ಸಂಜು ಕಾಕ ನನ್ನ ಆಕಳ ಬಿಡಿಸ್ಕೊಳ್ರಿ ಕಾಕರ. ಬರ್ಸಿ
ಸೇರಿಸಿ ಮೊದಲು ಮಾಮ ಅನ್ನತಾನ ಮಾಮ ಅಂದ ಈ ಕಾಕ ಅಂದ್ರ ನಿನ್ನ ಆಕಳ ಬಿಡ್ತಿ ಅಂತಿದ್ ಏನೋ ಬರ್ತಿ ಮತ್ತೆ ಹೇಗಂದ್ರೆ ಬಿಡ್ತಿ ಮಾಮ ಅಂತ ಮನುಷ್ಯಂದ ಕೈ ಹಿಡಿದು ಕುಣಿದ್ರ ನಿನ್ನ ಆಕಳನ್ನು ಬಿಡ್ತೀನಿ ಅವ್ನ ಊರಿನ ಬಿಡ್ತೀನಿ ಇಲ್ಲ ಅಂದ್ರೆ ಇಲ್ಲ. ನನಗೆ ಏನು ಬೇಕು ಆಕಳ ಬೇಕು ಅಂದ್ರೆ ಏನ್ರ ಆಗತ್ತಾನ ಏನಿಲ್ಲ ಆಗ ಬರ್ಬಿಟ್ಟು ಆಟ ಕೈ ಆಡಿಸಿ ಕೈ ಬಿಟ್ಬಿಡ್ತೀನಿ ರೀ ಮಮರ ನನ್ನ ಆಟ ಬಿಡಿಸ್ಕೊಡ್ರಿ ಮಮರ ಮಾಮ ಅಂದಪ್ಪ ಮಾಮ ಅಂದು ನೀ ಮಾಮ ಅನ್ನ ಕರ್ತಕ್ಕ ನನ್ನ ಪ್ಯಾಂಟನ ಸಡ್ಲಾತ ಈ ಮನುಷ್ಯಂದ ಕೈ ಹಿಡಿದು ಕುಣಿಸಿದ್ರ ಚಲೋ ಮಾಡಿ ಬಿಡೋಣ ನಿನ್ನ ಬಲ್ಲಲಿ ತಿರುಗುತ್ತಾರ ನಿನ್ನ ಬಲ್ಲಲಿ ತಿರುಗುತ್ತಾರ ನಿನ್ನ ಸಿಂಬುಳ ತಾರ
ಹೆಣ್ಣಾಗಿ ಹುಟ್ಟಿದ್ದ ಹಾಲು ಕಿಸ್ಕೊಂತ ಮಂಗ್ಯ ನಂಗ ಸುರಿಸ್ಕೊಂತ ಕಡಿಯಾಕ ಬರ್ತಾವಂತ ನಾನು ಅಜ್ಜ ಮರ ನಡಬರಕ 3 ತೊಳಕಿ ಹಾಕೊಂಡ್ ನಿಂತಾವಲ್ಲ ಇಲ್ಲಿ ಅಲ್ಲಿ ನೋಡಿದ್ರೆ ಅಕುರ್ ಕಾಟ ಇಲ್ಲಿ ನೋಡಿದ್ರೆ ಉಗುರು ಕಾಟ ಮತ್ತೆ ಇದು ಎಲ್ಲಿ ಹೋಗೋಣಪ್ಪ ನಾವಿನ್ನ ಯಾರದ್ರಪ್ಪ ಶಿವ ನೀವ ಇವರು ಇವ್ರು ಯಾರು ಅನ್ನೋದ ಕೂಡ ಹತ್ತವಲ್ಲಪ್ಪ 3 ಮಂದಿ ತಳಕಿ ಹಾಕಿ ಒಂದೇ ದುಡ್ಡಾರಲ್ಲಿ ಇರ್ಲಿ ಯಾರ ಚಂದಾಗ ನೋಡ್ರಿ ಅಲ್ರಿ ರಾಮ ರಾವಣ ಸೀತಾ ನಂಗ ಇವ್ರು 3 ಮಂದಿ ನಿಂತಾರಂದ್ರ ನಾನು ಇವ್ರ ನಡಬರಕ್ಕ ಹನುಮಂತನ ಪಾತ್ರ ಮಾಡಿದ್ರೆ ಹೆಂಗ ಆಕತಿ ಅಂತೀನಿ ಯಾರದಿರಪ್ಪ ಯಾರಿರೋ ಮನೆ ತೋರಿಸಿ ನಿಮ್ದು ಬಡ ಬಡ ಯಪ್ಪ ನಾನು ನಿನ್ನ ಮಗಳು ಸೇವಂತಿ ಕಳೆದು ಮೌನ ಕಳೆದಿ ನನ್ನ ಮಾನ ಕಳೆದಿ ನನ್ನ ಮರ್ಯಾದೆ ಕಳೆದಿ ಎಲ್ಲಾ ಕಳೆದಿವ ನಿಮ್ಮ ಮೌನ ಎಲ್ಲ ಕಳೆದಿ ಅಲ್ವೇ ಆ ಕಡೆಗೆ ಒಂದು ಇಟೀಟ ಮೇವ್ ಹಾಕುವಂತ ಕುಂದ್ರ ಅಂತ ಹೇಳಿ ಆ ಕಡೆ ತಂದು ಕೊಟ್ರ ಈ ಮಂಗ್ಯಾನ ಮಕ್ಕಳ ಜೋಡಿ ನೀ ನಟ್ ನೋಡುವರ್ಕ ರೋಡ್ನ ಏನ್ ಮಾಡಾಕತ್ತೀಯ ಮಾಡ್ತೇನ ನಾ ಏನ್ ಮಾಡಿಲ್ಲ ಕಾರ್ಬಾರ ನನ್ನ ಆಟ ಕಳ್ಕೊಂಡು ಹೋಗಿದ್ದಿ ದೂರ ನಾ ಅದಕ್ಕೆ ಹುಡುಕಾಡಕ್ ಬಂದೀನಿ ಇವ್ರ ಹತ್ರ ಮಣ್ಣರ ಕ್ಯಾರಸ್ ಅಂತ 20,000 ಕೊಡ್ತಂದಿಲ್ಲಲ್ಲೋ ನನ್ನ ಮಗಳ ಏನ್ ಮಾಡಿಟ್ಟು ನನ್ನ ಮಗಳ ಅದರ ತುಂಬಾ ತಗದಿನ ಹೊಟ್ಟೆಗೆ ಹಚ್ಚಿ ಎಕ್ಕಿಸ್ತಿದ್ನಲ್ಲ ನನ್ನ ಮಗಳ ಅದ್ರ ಏನ್ ಮಾಡಿಟ್ಟು ನಿಮ್ಮ ಅವನ ಅದ್ರ ಎಂಡಿ ಬಡದು ತಳ್ಳಗ ಕುಳ್ಳಿನಿಗೆ ನಿನಗೆ ಹಪ್ಪಳ ಮಾಡಿ ತಿನ್ನಿಸಿದ್ನಲ್ಲೋ ನಿಮ್ಮ ಅವನ ಏನ್ ಮಾಡಿಟ್ಟು ನಿಮ್ಮ ಅವನ ಅದ್ರ ರುಚಿ ಫ್ರಿಜ್ನಾಗ ಇಟ್ಟು ಸರ್ಬತ್ ಮಾಡಕ್ ಕುಡಿಸ್ತಿದ್ನಲ್ಲೋ ನಿಮ್ಮ ಅವನ ಏನ್ ಗತಿ ಮಾಡಿದೋ ನಿಮ್ಮ ಅವನ ಅಲ್ವೇ ಆ ಆಕಳ ಮಾರ್ ನಿನ್ನ ಮದ್ವಿ ಮಾಡ್ಬೇಕಂತ ಮಾಡಿದ್ದೆ ಈಗಿನ್ನ ಯಾರನ್ನ ಕೇಳುದಪ್ಪ ಇವ್ರ ಸಾಲ ಅಂತ ನಾನ ಏ ನಿನ್ನವನ ಆಟ ಕಳೆದ್ರೆ ಹಿಂಗೆ ಮನುಷ್ಯ ಸತ್ತಂಗ ಆಳಕತ್ತೀವಿ ಅಯ್ಯಪ್ಪ ನೀನು ಏನಾಗೈತಿ ನಿನಗೆ ದಾಡಿ ಅಳಲಾರ್ದೆ ನಗಬೇಕಾಗಿತ್ತಾನ ಬೇ ನಿಮ್ಮ ಅವನ ಅಂದಂಗ ಈ ಮಕ್ಕಳು ನಿನ್ನ ನಡಬರಕ ನಿಂದಿಸ್ಕೊಂಡು ಯಾಕೆ ನಿಂತಾರ ಅಂತೀನಿ ನಾನು ನಾನೇನು ಕೇಳುತ್ತೆ ಅವ್ರನ್ನ ಕೇಳ ಅಲ್ಲೇ ನೋಡ್ತೀವಿ ನೋಡಿ ಮಾವರ ನಂದು ಹೋರಿ ಕಳಿತ್ರ ನಿಮ್ದು ಆಕ ಕಳತಿ ತಮ್ಮ ಬಾಯ್ ಮಾಮಾರ ಅಂದಿಲ್ಲ ನಾನ್ ನಿನಗ ಯಾವಾಗ ಆಗಿದ್ನಪ್ಪ ಮಾಮ ಮಾವಾರ ಅಂತ ಬಾಯಿ ಕಟ್ಟು ಬಂತ್ರಿ ಹಂಗಾಗ್ತದ್ರಿ ಮಾವಾರ ಅಲ್ಲೇ ಮಾಕೋಡ್ದವನ ಮಂಗ್ಯಾನ ಅಂತವನ ಮಾವ ಅಂತ ಮಾವ ಯಾವಾಗ ಆಗಿದ್ದೆ ಮಾವ ನಾ ಯಾವಾಗ ನಿನಗೆ ಕೊಟ್ಟೇನೆ ಹೆಣ್ಣು ಇಂಥ ಮಂಗ್ಯಾನ ಮಕ್ಕಳು ಹೆಚ್ಚಾಗ್ಯಾರ ಅಂತ ನಂದೇನು ಕಳ್ದೇನ್ರಿ ಮಾವ ನಿಮ್ ಮಗಳದು ಹಾಕ ಕಳ್ದತ್ತ ಅವಂದು ಹೋರಿ ಕಳ್ದತ್ತ ಯಾರು ಉಳಿದು ಕೊಡಕ್ ಬಂದಿದ್ದೀವಲ್ರಿ ಮಾವಾರ ಅಲ್ಲೇ ಈ ಮಗ ಎಂತ ನಕಸಿದಾಗ ನೋಡ್ರಿ ಅಂತ ನಾನು ಈ ಮಗಂದು ಆಕಳ ಕಳದು ಈ ಮಗಳು ಆಕಳಕ್ ಹೋದ್ರ ಈ ಮಗನ್ ದೂರ ಕಳ್ದಿತ್ತಂತ ಇವ ಹುಡುಕಿ ಕೊಡಾಕ್ ಬಂದಿತ್ತಂತ ಹುಡುಕಿ ಕೊಡಾಕ್ ಬಂದಿ ಏ ನೀಕಿನ
ಹುಡುಗಿ ಮಾಡ್ಕೊಂಡು ಹೋಗ್ಬೇಕಂತ ಮಾಡಿ ಗೋಳಿ ಮಗನ. ಯಪ್ಪ ಅವ್ರಿಗೆ ಯಾಕೆ ಕಾಲಾಗಿನ ಕರಿ ಬಿಡು ತಗೊಂತಿದ್ದಿ ನೋಡ್ಯಪ್ಪ. ಆ ಸಂಜು ಅದನ್ನೆಲ್ಲ ನನ್ನ ಆಕಳ ಏನೋ ಗೌಡ್ರು ಕೊಂಡವಾಡ್ದಾಗ ಹಾಕೇನಂತ. ಅದೇ ಇವನ ನಮ್ಮ ಗೌಡ್ರದ್ದು ಇದ್ರಾಗ ಹಾಕ್ಯಾನ. ನಾ ಹೋಗಿ ಬಿಡಿಸ್ಕೊಂಡ್ ಬರ್ತೀನಿ, ನೀ ಸಟ್ ನಮ್ಮ ಮನೆಗೆ ನಡಿ ಬಿಡ್ಬೇಕು ಈಗ ಮತ್ತ. ಸಂಜು ಮಂಜು ನಾ ಇಲ್ಲಿಗೆ ಹೋಗಿ ಬರ್ಲ ಹಿಂಗಂದ್ರ ಏ ಸೇವಂತಿ ಹೋಗುದ್ರಾಗ ಇನ್ನೊಂದು ಹುಡು ತೆಗಿಸೋಗ್ಬಿಡಲ್ಲ. ನಿನ್ನ ಪುಣ್ಯ ನಿನ್ನ ಜಗದೊಡ ಮತ ಕಟ್ಟಿಲ್ಲವನ್ಯ ನಿನ್ನ ಫೋನ್ ನಂಬರ್ ಬಂದಿರಂತ ಓಡವಂತ ಲವಣ್ಯ ಲವಣ್ಯ ಜಗದೊಡ ಮತ ಕಟ್ಟಿಲ್ಲವನ್ಯ ನಿನ್ನ ಫೋನ್ ನಂಬರ್ ಪುಣ್ಯ ಜಗದೊಡ ಮತ ಕಟ್ಟಿಲ್ಲವನ್ಯ ನಿನ್ನ ಫೋನ್ ನಂಬರ್ ಪುಣ್ಯ ಮುಂದಾಗಿ ಹೊರಟಂಗ ಈಗ ಹೊರಗೆ ಬಡಿದಂಗ ಸಾಕಾಗೈತಂತೆ ನನ್ನ ಮಗ ಸಂಬಂಧ ಅಲ್ಲಿ ಬೇ ಈಗಾರ ಸಮಾಧಾನ ಆತಲ್ಲ ಏನಿನ್ ಮೌನ ಸರಳ ಮನೆ ನಡೀತೆ ತಗೊಂಡಿನ ಸರಳ ಮನೆ ನಡೀನ ಇಲ್ಲಿ ಕಾಂದ್ರ ಮತ್ ನೀನ ನಮ್ಮ ಅಪ್ಪ ಶಾಣೆ ನಮ್ಮ ಅಪ್ಪ ಬರಲ್ಲ ಬಾಯ್ ಮನೆ ಬರ್ಬೇಕೀಗ ಇಲ್ಲಿ ಕಾಂದ್ರ ಏನಂತ ಬಾಯ್ ಒಂದ್ ಸ್ವಲ್ಪ ನಿಂಗೊಂದು ಏನೇ ಯಪ್ಪ ಎಪ್ಪತ್ತಲ್ಲ ಕೊಡುವ ಹಂಗೆ ಕೊಡ ಅಲ್ವೇ ನನಗ ಕುಣದು ಹೊಟ್ಟ ಸತಿ ಸಾಕ್ ನಡಿಯವ ನಿಮ್ಮವ್ವ ಕರ್ಯಾಕತ್ತಲ್ಲ ಮನ್ಯಾಗ ಯಪ್ಪ ನಿನಗೋಸ್ಕರ ಬಿಸಿ ಬಿಸಿ ರಾಗಿ ಮುದ್ದೆ ಮಾಡಿ ತಿಳಿಸ್ತೀನಿ ಬಾ ನಿಂದ ಎಷ್ಟು ಅರ್ಜೆಂಟ್ ಏ ಮಕ್ಕಳ ಸರ ಮನೆ ನೋಡಿದ್ರೆ ನಿಮಗೆ ತಗೋಲಿ ಛತ್ರಿ
ಹೋಗು ನಡಿಯಪ್ಪ ದೋಸ್ತ, ಹೋಗು ನಡಿ, ಹೊತ್ತಾತ. ಅಯ್ಯಪ್ಪ ದೋಸ್ತ, ನಿನ್ನ ಆಕ ಬಿಟ್ಟು ಕಳ್ಸಿನಿ, ನನ್ನ ಹೋಗೋಣ. ದಯವಿಟ್ಟು ಯಾರು ಬರ್ರಿ ಯಾರ. ಆಹಾ, ಎಷ್ಟೊಂದು ಸುಂದರವಾಗಿದೆ ಈ ಕಾಡು. ಈ ಕಾಡಿನಲ್ಲಿ ಹಕ್ಕಿಯೊಂದು ಗೂಡು ಕಟ್ಟಿ ಕುಹು ಎಂದು ಕೂಗಿ ಕರೆಯುತ್ತಿದೆ ತನ್ನ ಪ್ರಿಯತಮನನ್ನು. ಇದನ್ನೆಲ್ಲ ನೋಡಿದರೆ ನಾನು ನನ್ನ ಪ್ರಿಯತಮನ ಜೊತೆ ಪ್ರೇಮಲೋಕದಲ್ಲಿ ತೇಲಾಡಬೇಕೆಂಬುದೇ ಆಸೆ. ಮಾತಿಲ್ಲ ಕಥೆಯಿಲ್ಲ ಇನ್ನೇನಿದೆ, ಏನಾಗಿದೆ ನಿನ್ನಿಂದಲೇ ಹೊಸದಾಗಿ ಶುರುವಾಗಿದೆ. ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ. ಈ ಸೌಂದರ್ಯದ ಸೊಬಗಿನಲ್ಲಿ ಸಂಚರಿಸುವ ರಂಬೆ ಯಾವ ಮನೆಯ ಗೊಂಬೆ? ಸುಂದರಿಯ ಸವಿಸುತ್ತಾ ನಾನು ಪಡೆಯಲೇಬೇಕ. ಯು ಆರ್ ರೈಟ್ ಸುವರ್ಣ, ಯು ಆರ್ ರೈಟ್. ನಾನೇ ನಿಮ್ಮ ಫ್ಯಾಕ್ಟರಿಯ ಮ್ಯಾನೇಜರ್. ಭಯ ಭಯ ಅಂದ್ರೆ ಏನು ಅಂತ ನಮ್ಮ ಜೈಮಾನದಲ್ಲೇ ಗೊತ್ತಿಲ್ಲ. ಹೌದು, ನೀನೇಕೆ ಈ ಕಾಡಿಗೆ ಕಾಲಿಟ್ಟೆಯೋ ಮತ್ತೆ ನನ್ನ ಮಗನೇ? ಕಾಮದ ಹಸಿವಿನಿಂದ ಕಣವರಿಸುವ ಈ ರೌಡಿ ರಾಜನಿಗೆ ನೀನು ಪ್ರೇಮದ ಲೋಕ ತೋರಿಸಬಹುದೆಂದು ಈ ಕಾಡಿಗೆ ಕಾಲಿಟ್ಟೆ. ಏ ರಾಸ್ಕಲ್, ನಿಮ್ಮಂತ ಕಾಮುಕರಿಗೆ ಪ್ರೇಮ ಲೋಕ ತೋರಿಸೋದಕ್ಕೆ ನಾನೇನು ಗತಿಗೆಟ್ಟವಳಲ್ಲ. ಇದೇ ಊರಿನ ಅಗರ್ಭ ಶ್ರೀಮಂತ ನಂಜೇಗೌಡರ ತಂಗಿಯಾಗಿದ್ದೇನೆ. ಚೆನ್ನಾಗಿ ತಿಳಿದುಕೊಂಡು ಮಾತನಾಡು. ನನಗೆ ಎತ್ತರ ಹೇಳುವ ಹುಚ್ಚು ಎಣ್ಣೆ. ನೀನು ಸೈಲೆಂಟ್ ಆಗಿ ಶರಣ ಹಾಕಿದರೆ ಸರಿ, ಇಲ್ಲದಿದ್ದರೆ ಶೀಲ ಹಾರಣ. ಹಠಕ್ಕೆ ಬಿದ್ದು ಬಟ್ಟೆ ಕಳೆದುಕೊಳ್ಳಬೇಡ ರೌಡಿ ರಾಜ್. ಹೊಕ್ಕಿ ಬೀಳುವ ಹಾಲಿನ ನೊರೆ ನೆಕ್ಕೆ ಸೇರುತ್ತೀನಿ ಅಂತ ಬಂದಿದ್ದೆ, ಆದ್ರೆ ಬೆಂಕಿನಂತ ಬಾಯಿ ಸುಟ್ಟುಕೊಂಡು ಹೋಗುತ್ತೀಯಾ? ಎಚ್ಚರ. ಸ್ವರ್ಣ, ತಿಳಿದುಕೊಂಡು ಮಾತನಾಡುವುದೇನಿದೆ ಸ್ವರ್ಣ, ತಿಳಿದುಕೊಂಡು ಮಾತನಾಡುವುದೇನಿದೆ. ಅರೆಯಮ್ಮ ನಿನ್ನ ಹಾಲಿನಲ್ಲಿ ಹೊಕ್ಕಿ ಬೀಳುತ್ತಿದೆ, ಅದನ್ನು ನೆಕ್ಕಿ ತೀರ್ಚಿಕೊಳ್ಳಬೇಕೆಂಬುದೇ ನನ್ನ ಆಟ. ಹಠಕ್ಕೆ ಬಿದ್ದು ಗಡ್ಡೆ ಕಳೆದುಕೊಳ್ಳಬೇಡ ರೌಡಿ ರಾಜ್. ಆ ಅಗತ್ಯ ಇರುವುದು ನನ್ನ ಗಂಡನಿಗೆ ಮಾತ್ರ. ಹೊಕ್ಕಿ ಬೀಳುವ ಹಾಲಿನ ನೊರೆ ನೆಕ್ಕೆ ತೀರುತ್ತೀನಿ ಅಂತ ಬಂದಿದ್ದೆ, ಆದ್ರೆ ಬೆಂಕಿನಂತೆ ಬಾಯಿ ಸುಟ್ಟುಕೊಂಡು ಹೋಗಬೇಕಾಗುತ್ತದೆ. ಎಚ್ಚರ. ಈ ದರಾಳಿ ನಾನೇ ದೊರೆಯಾಗಿರುವಾಗ ನನ್ನನ್ನು ಸುಟ್ಟು ಹಾಕುವ ಗಂಡು ಅವನ. ಒಂದು ವೇಳೆ ಸುಟ್ಟು ಹಾಕಲು ಬಂದಿದ್ದೆ ಆದರೆ ಅವನ ರುಂಡವನ್ನು ಕಡಿದು ಆ ನಂತರ ಸುಟ್ಟು ಹಾಕುವೆ ನಿನ್ನ ಶೀಲವನ್ನು. ಯಾರೇ ಬಾ, ಈ ರಚಿಕ ರಾಜನ ಜೊತೆ ಒಂದಾಗು ಬಾ. ನನ್ನ ಶೀಲಕ್ಕೆ ನೀ ಏನಾದ್ರೂ ಕೈ ಹಾಕಿದ್ದೆ ಆದ್ರೆ ನನ್ನ ಕಾಲಲ್ಲಿರುವ ಚಪ್ಪಲೆ ಕೈಗೆ
ನೀನು ಚಪ್ಪಲಿ ಎತ್ತಿದರೆ ನಿನ್ನನ್ನು ಒತ್ತು ಎಳೆದುಕೊಂಡು ಹೋಗಿ ನಿನ್ನೊಂದಿಗೆ ನಾನು ಸಂಭೋಗ ಮಾಡದಿದ್ದರೆ ನನ್ನ ಹೆಸರು ಅಂಡರ್ ವರ್ಲ್ಡ್ ರೌಡಿ ರಾಜನೇ. ಬಾ ಕಾಮಪತ್ತವೆ ಹೆಣ್ಣಿಗಾಗಿ ಮಣ್ಣು ತಿಂದವರು ಎಷ್ಟು ಜನರು ಆಗಿ ಹೋಗಿದ್ದಾರೆ ಈ ಭೂಮಿ ಮೇಲೆ. ನೀನೇನಾದ್ರೂ ನನ್ನ ಮುಟ್ಟಲು ಬಂದಿದ್ದೆ ಆದ್ರೆ ಗೊಂಡನಾಗಿ ಮೆರೆಯುವ ನನ್ನ ನಿನ್ನ ರುಂಡವನ್ನು ಚೆನ್ನಾಗಿ ಬಿಡುತ್ತಾನೆ. ನನಗೆ ಎತ್ತರ ಹೇಳುವ ಹುಚ್ಚು ರಾಂಡೆ. ಅವನ್ಯಾವ ಗುಂಡ? ಗೋಲಿಯ ಗುಂಡ. ಈ ಗೂಂಡಾಗಳ ರಾಜ್ಯದಲ್ಲಿ ನಾನೇ ಗಂಡು ಗಲಿಯಾಗಿರುವಾಗ ಅವನ ರುಂಡವನ್ನು ಕಡಿದು ನಿನ್ನ ಶೀಲವನ್ನು ಕಚ್ಚದೆ ಬಿಡುವುದಿಲ್ಲ. ಲೋ ಕಾಮುಕ, ಕೈ ಬಿಡೋ ನನ್ನನ್ನು. ಶೀಲವನ್ನು ಸುತ್ತ ಹಾಕಲು ಬಂದ ಕೆಟ್ಟ ಭಸ್ಮಾಸುರ ತನ್ನ ಹಸ್ತದಿಂದ ತಾನೇ ಕೈ ಸುಟ್ಟುಕೊಂಡು ಸತ್ತು ಹೋದ. ನೀನೇನಾದ್ರೂ ನನ್ನನ್ನು ಮುಟ್ಟಲು ಬಂದಿದ್ದೆ ಆದ್ರೆ ರುಂಡನಕ್ಕೆ ಮೆರೆಯುವ ನನ್ನ ನಿನ್ನ ರುಂಡವನ್ನು ಚೆನ್ನಾಡುತ್ತೇನೆ. ಬಾ ಮುಂದಕ್ಕೆ. ಸುವರ್ಣ, ಹೊರಟು ಹೋಗಲು ಬಂದಿಲ್ಲ. ಸುವರ್ಣ, ಹೊರಟು ಹೋಗಲು ಬಂದಿಲ್ಲ. ಕೆಂಪಾದ ನಿನ್ನ ಕೆನ್ನೆಯನ್ನು ಕಚ್ಚಿ ಈ ನಿನ್ನ ಸೀರೆಯನ್ನು ಬಿಚ್ಚಿ ಇದೇ ಕಾಡಿನಲ್ಲಿ ನಿನ್ನ ಶೀಲವನ್ನು ಕಚ್ಚಿ ನನ್ನ ಕಾಮದಾಹವನ್ನು ತೀರ್ಚಿಕೊಳ್ಳದಿದ್ದರೆ ನನ್ನ ಹೆಸರು ರೌಡಿ ರಾಜನೇ ಅಲ್ಲ. ಮುಗಿದು ನಿನ್ನ ಶೀಲ. ಬೇಡ, ಅವನನ್ನು ಹೆಣ್ಣಿನೊಂದಿಗೆ ಕಾಮದ ಗಂಟಿ ಬಾರಿಸಲು ನಾಚಿಕೆ ಆಗುವುದಿಲ್ಲ. ನಿನ್ನ ಏಳು ಜನ್ಮಕ್ಕೆ ನನ್ನ ಕಾಮದ ಕಾರ್ಯಕ್ಕೆ ಕೈ ಹಾಕಿದ್ದೆ ಆದರೆ ಚಿತ್ರ ವಿಚಿತ್ರವಾಗುವುದು ನಿನ್ನ ಹಣ. ನನ್ನ ಹೆಣ ಲೇ ರಾಜ, ಅದು ನಿನ್ನ ಹೇಳಿ ಕೈದ ನನ್ನ ಹೆಣ. ಈಗ ಚಂದ್ರ ಗಂಡು ಕೊಡಲಿ ಎತ್ತಿದರೆ ಇಲ್ಲಿ ಹೆಣ ಬೀಳುವುದು ಎತ್ತರ. ಅದು ನಮ್ಮಂತ ಶ್ರೀಮಂತರಿಗೆ ಎತ್ತರ. ಕಮಗಿ, ಕಂಡವರ ಹತ್ತಿರ ಕೂಲಿ ಕೆಲಸ ಮಾಡುವ ನಿನಗೆ ಇಷ್ಟು ಸಕ್ಕಿರಬೇಕಂದ್ರೆ ಈ ರೈತರ ರಾಜ್ಯದಲ್ಲಿ ನಾನೇ ರೌಡಿ ಆಗಿರುವಾಗ ಇನ್ನು ನನಗಷ್ಟು ಸಕ್ಕಿರಬಾರದು. ಕೂಲಿ ಕೆಲಸ ಮಾಡೋರಿಗೆ ಕುಬೇರ ಅಂತ ಕರೀತಾರೆ. ನಿನ್ನಂತ ಕೆಟ್ಟ ಕೆಲಸ ಮಾಡೋರಿಗೆ ಗಂತ್ರಿ ನಾಯಿ ಅಂತ ಕರೀತಾರೆ. ಇದನ್ನು ಅರಿತುಕೊಂಡು ಎಲ್ಲಿಂದ ಹೊರಟು ಹೋಗ. ನಿನ್ನ ಕಾಡುಗಳಲ್ಲಿ ಅದರಿ ಸಣ್ಣನಂತೆ ಓಡಿ ಹೋಗುತ್ತೆ. ಈ ರೌಡಿ ರಾಜ ಮನಸ್ಸು ಮಾಡಿದರೆ ಇದೇ ನನ್ನ ಬಂದೂಕಿನಿಂದ ನಿನ್ನನ್ನು ಸುಟ್ಟು ಹಾಕುತ್ತಾನೆ ಜೋಕೆ. ಲೇ ರಾಜ, ನಿನ್ನ ರುಂಡ ಕಳೆದು ಹಂಗಿಗಳ ಮಗನೇ ಹಾಕಿದ ಪಿಸ್ತೂಲ್ ಇದ್ದರು ತಾನೆ ನನಗೆ ಗೊಂಡು ಆರಿಸುವುದು. ಏಕಚಂದ ಏಕಚಂದ್ರ, ಸುಮ್ಮನೆ ಹೊರಟು ಹೋಗಲು ಬಂದಿಲ್ಲಲೇ ಬಚ್ಚ. ಇವಳನ್ನು ಹೊತ್ತುಕೊಂಡು ಹೋಗಲು ಬಂದಿದ್ದಾನೆ ಅಂಡರ್ ವರ್ಲ್ಡ್ ರೌಡಿ. ಲೇ ರಾಜ, ಇವಳನ್ನು ಹೊತ್ತುಕೊಂಡಿದ್ದೆ ಹಾಗಾದರೆ ಇದು ಗಜೇಂದ್ರನ ಕಂಡುಕೊಳ್ಳಲಿ ನಿನ್ನ ಕೊರಳಿಗೆ ಬಿದ್ದಂತೆ ತಿಳಿದುಕೋಬಾರದು. ಏ ಬಡಕುಣ್ಣಿ, ಆಯ್ಕೆ ಬಂದಂತೆ ಬೊಗಳಬೇಡ. ಸಮಯ ಸಾಧಿಸಿ ನಿನಗೆ ನಾ ಸಾವಿನ ಹಾದಿ ತೋರಿಸದಿದ್ದರೆ ರೌಡಿ ರಾಜ ನಹಿ.
ಕೊಟ್ಟರೆ ಯಮರಾಜ ಬರ್ತೀನಿ ಮಗನೇ, ಬರ್ತೀನಿ. ಹೋಗು ರಾಜ ಹೋಗ. ನನ್ನ ಸಾವಿಗೆ ಸವಾಲು ಹಾಕಿದಿ ಎಂದ ಮೇಲೆ ನಿನ್ನ ಸಾವಿನ ಸಮಾಧಿನ ಕಟ್ಟದಿದ್ದರೆ ಬೇರೆ ನಾಮ್ ಗಜೇಂದ್ರ ನಹೀ ಬಲೆ. ಗಜೇಂದ್ರ, ಇಂಥ ಸಮಯದಲ್ಲಿ ಬಂದು ನನ್ನ ಪ್ರಾಣ ಕಪ್ಪಿದ್ದಕ್ಕೆ ನಿಮಗೆ ತುಂಬಾ ಧನ್ಯವಾದಗಳು. ನೋಡು, ಕಷ್ಟದಲ್ಲಿ ಸಿಕ್ಕಿಕೊಂಡ ಒಂದು ಹೆಣ್ಣಿನ ಮಾನ ಕಾಪಾಡುವುದು ನಮ್ಮಂತ ಗಂಡಸರ ಧರ್ಮ. ಹಂಗಾಗಿ ತಾವು ಯಾರು? ನನ್ನ ಹೆಸರು ಸುವರ್ಣ ಅಂತ. ಇದೇ ಊರ ಅಗರ್ಭ ಶ್ರೀಮಂತ ನಂಜೇಗೌಡನ ತಂಗಿ. ಆಯ್ತು ಸುವರ್ಣ, ನಾನಿನ್ನು ಬರಲಿ. ನಿಲ್ಲು ಗಜೇಂದ್ರ, ನೀನೆಲ್ಲಿಗೆ ಹೋಗುತ್ತೀಯಾ? ನಾನು ಅಲ್ಲಿಗೆ ಬರುತ್ತೇನೆ. ಅಂದರೆ ನಿಮ್ಮ ಮಾತಿನ ಅರ್ಥ? ಈ ನಿಮ್ಮ ಧೈರ್ಯ ಸಾಹಸವನ್ನು ಕಂಡು ನಾನು ನಿಮ್ಮ ಸತಿಯಾಗಬೇಕೆಂದ ನನ್ನ ಆಸೆಯಾಗಿದೆ. ಸಾಧ್ಯವಿಲ್ಲ ಸುವರ್ಣ, ಸಾಧ್ಯವಿಲ್ಲ. ಏಕೆಂದರೆ ರಾಮನ ಮೇಲೆ ಮನಸ್ಸು ಮಾಡಿದ ಆ ಶೂರ್ಪಣಿಕೆಯೇ ಗೆಲ್ಲಲಿಲ್ಲ. ಸತ್ಯ ಹರಿಶ್ಚಂದ್ರನ ಮೇಲೆ ಮನಸ್ಸು ಮಾಡಿದ ಆ ದೇವಲೋಕದ ಅಪ್ಸರಿಯರೂ ಗೆಲ್ಲಲಿಲ್ಲ. ನನ್ನ ಮೇಲೆ ನನ್ನನ್ನು ಗೆಲ್ಲುವುದೇ ಸಾಧ್ಯವಿಲ್ಲ. ಏಕೆ ಸಾಧ್ಯವಿಲ್ಲ? ಭೀಮನ ಮೇಲೆ ಮನಸ್ಸು ಮಾಡಿದ ಇಂಗಂಬೆ ಗೆಲ್ಲಲಿಲ್ಲವೇ? ಹಾಗೆ ನಾನು ನಿಮ್ಮ ಮೇಲೆ ಮನಸ್ಸು ಮಾಡಿದ್ದೇನೆ. ಗೆಲ್ಲದೆ ಬಿಡಲಾರೆ ಗಜೇಂದ್ರ, ಬಿಡಲಾರೆ. ನೋ, ನೋ, ನೋ. ನಾನು ನಿನ್ನ ಮಾತಿಗೆ ಒಪ್ಪುವುದಿಲ್ಲ. ಒಪ್ಪದಿದ್ದರೆ ನೀನೇ ನನ್ನನ್ನು ಬಲಾತ್ಕಾರ ಮಾಡಲು ಬಂದಿದ್ದೀಯಾ ಎಂದು ಇಷ್ಟು ಜನರ ಮುಂದೆ ಬೊಬ್ಬೆ ಹೊಡೆದೆನು. ಸುಳ್ಳ ಯಾಕೆ? ಒಂದೇ ಒಂದು ಸಾರಿ ಬಂದು ಐ ಲವ್ ಯು ಅಂತ ನನ್ನನ್ನು ಕಟ್ಕೊಂಡು ಅಷ್ಟೇ ಸಾಕು. ಈ ಹೆಣ್ಣಿಗೆ ಕಾಮದ ಪಿತ್ತ ನೆತ್ತಿಗೇರಿದಂತೆ ಕಾಣುತ್ತದೆ. ಬಟ್ ನಾನು ಇಲ್ಲಿಂದ ಪಾರಾಗಬೇಕಾದರೆ ಇವಳಿಗೆ ಜೊತೆ ಸುಳ್ಳು ನಾಟಕ ಮಾಡಲೇಬೇಕು. ಲವ್ ಯು, ಐ ಲವ್ ಗಜೇಂದ್ರ, ಐ ಲವ್ ಯು ಟು. ಕೊನೆವರೆಗೂ ಬದುಕಬೇಕೆಂದು
ಓಕೆ ಗಜೇಂದ್ರ ನಾನಿನ್ನು ಹೋಗಿ ಬರ್ತೇನೆ. ಆಯ್ತು ಹೋಗಿ ಬಾ. ಯುಗ ಯುಗ ಕಲಿಯುಗ. ಈ ಕಲಿಯುಗದಲ್ಲಿ ಕಳ್ಳತನ, ಕಪಟತನ, ಗೋಮತನ, ಈ ಕೆಟ್ಟ ಕಾರ್ಯಕ್ಕೆ ಯಾರೇ ಕೈ ಹಾಕಿದನು ಸಿಕ್ಕಲ್ಲೇ ಕೊಚ್ಚಿ ಹಾಕಿ ಈ ಭೂಗತ ಲೋಕ ನಿರ್ಮಾಣ ಮಾಡದಿದ್ದರೆ ಈ ಕರ್ಮದ ಕಾರ್ಯಕ್ಕೆ ಈ ಸರ್ಕಾರವೇ ನನಗೆದುರಾಗಿ ನಿಂತರು ಕಾಲು ಕೆದರಿದ ಕೂಲಿ ಅಂತ ನೆಗೆ ಆ ನಂಜೇಗೌಡರ ಸ್ವಕ್ಕಂಡು ಅಡಿಗಸದಿದ್ದರೆ मेरे नाम गजेंद्र नहीं ಹಲೋ ಗಜೇಂದ್ರ ಪಾತ್ರಧಾರಿಯಾದಂತ ನಿಂಗಪ್ಪ ಗಾಜಿ ಅವರಿಗೆ ಮಲ್ಲ ನಡ್ಕೊಂಡ್ರ ಹೊಟ್ರ ತುಂಬ ಹೊಡ್ತ ಹೋಗಲ್ಲ ನ್ಯಾಯ ತುಂಬ ಪ್ರೀತಿ ಮಲ್ಲ ನಡ್ಕೊಂಡ್ರ ಹೊಟ್ರ ತುಂಬ ಹೊಡ್ತ ಹೋಗಲ್ಲ ಅವನ ಮಾರಿ ಬೇಗ ಅವನ ಮಾರಿ ಬೇಗ ಅವನ ಮಾರಿ ಬೇಗ ಮಾರಿ ಕಪ್ಪಲ್ಲ ಅವನ ಮಾರಿ ಬೇಗ ಮಾರಿ ಕಪ್ಪಲ್ಲ ಹೋಗ್ಬಿಟ್ಟನೋ ಹೋಗ್ಬಿಟ್ಟನೋ ಎಷ್ಟು ತಂಪು ಗಾಳಿ ಬೀಸಕತ್ತಿತ್ತು ಬೇಡ ನೀ ಬೆಚ್ಚಗಿರು ನಾವು ಜಿಗದಾಡಿ ಬೆಚ್ಚ ಏನು ತಂಪು ಗಾಳಿ ಬೀಸಕತ್ತಿದ್ರು ಯವ್ವ ಇಂಥ ತಂಡ್ಯಾಗ ಗಂಡನ ಮಾಡ್ಕೊಂಡು ಬೆಚ್ಚಗ ಮಕ್ಕೋಬೇಕಂದ್ರ ನನ್ನ ಮಕ್ಕಳು ನನಗೆ ಮದುವೆ ಮಾಡವಲ್ಲ ಎಲ್ಲಾರು ನನ್ನ ವಾರಿಗಾರ ಹುಡುಗಿಯಾರ ಅವನ 4 ಮಕ್ಕಳು ನನಗ ಮಕ್ಕಳು ನಿನ್ನ ಮದುವೆ ಮಾಡವಲ್ಲ ಅಲ್ರಿ ಅವನ ಮನೆಗೆ ಹಾಕಂಬ ಅಂತ ಒದರಾಕತ್ತೈತಿ ಮೇವು ಮಾಡ್ಕೊಂಬ ಅಂತ ಕಳ್ಸ್ಯಾನೀಗ ಈಗ ಯಾರ ಹೊಲಕ್ಕೆ ಮೇವಿಗೆ ಬರ್ಲಿ ಬ್ಯಾಡ ಅಣ್ಣ ಇಬ್ರದರ ಮಾಮರ ಹಂಗೆ ಬಿಟ್ಟು ಬರಕಾಗತ್ತ ನನ್ನ ಗೆಳತಿ ನನ್ನ ಗೆಳತಿ ನಗತಿ ಊರಿಗೆ ನನ್ನ ಬರುವಾಗ ಅಳವಡಿಸಿದೆ ಊರಿಗೆ ನನ್ನ ಬರುವಾಗ ಅಳವಡಿಸಿದೆ ಮನಸ್ಸಾತ ನನ್ನ ಮಗ ಮಾಡಿದ ಮನದಾಗ ನನ್ನ ಗೆಳತಿ ನಿನ್ನ ಕತೆ ಓಣಿ ಹಿಡಿದನ ಬರುವಾಗ ನನ್ನ ಬ್ಯಾಡಂತ ಬಿಟ್ಟೆ ಸುಮ್ಮನ ನಿನ್ನ ಮದುವೆ ಬಂದ ಸಾಕ ಒಂದು ಇಬ್ಬರು ಕುಡಿದ ಮಂಗಡ ತೋರೆ ಮನ ಬೆಟ್ಟಿ ಕೈ ಬಿಗಿದ ಹೇಳದ ಬೆಟ್ಟುವ ಚಪ್ಪಲ ಅಡ್ಡಂತ ಬಿಟ್ಟೆ ನಾನಿನ ಕರ್ಮಕ್ ಜಗಳ
ಕುರ್ಪಿ ಹಿಡ್ಕೊಂಡು ಉರುಪ್ನಾಗೆಲ್ಲ ಒಟ್ಟ ಕಾಣ್ತೈತಿ. ಏನ್ ಹೋಗ್ಲಿ ದೋಸ್ತ, ನನ್ನ ಆಕಳ ಬಾಂಡ್ ಹೊಲಕತ್ತೈತಿ. ಯಾರು ಹೊಲಕ್ ಹೋಗ್ಲಿ ಅಂತ ವಿಚಾರ ಮಾಡ್ಕೊಂತ ನಿಂತಿದ್ದೆ, ಅಷ್ಟ್ರಾಗ ನೀ ಬಂದ್ಬಿಟ್ಟು. ಯಾರು ಹೊಲಕ್ಕೆ ಯಾಕೆ ಹೋಗ್ತೀಯ? ನನ್ನ ಬೊಲ್ಬಲ ಇಲ್ಲೇ ಬಾತುಕೈತೈತಿ, ನನ್ನ ಕಬ್ಬಿನ ಪರ ನೀ ಬಂದ್ರ ನಾ ಮಾಡಿ ಕಳಿಸ್ತೀನಿ ದೌಡ. ಏಯ್, ಏನ್ ಮಾಡ್ಕೊಂತೀಯೋ ಟಿಸ್ನಿ? ಹುಲ್ಲಿನ ಮೇವು ಮಾಡಿ ಕಳ್ಸೋದು, ಹುಲ್ಲಿನ ಮೇವು. ನೀವು ಮಾಡಿ ಕಳಿಸ್ತೀಯ? ಒಲ್ಲಪ್ಪ, ನೀವು ಮಾಡಿ ಕಳಿಸ್ತೀನಿ ಅಂತಂದು ಲವ್ ಮಾಡಿದ್ರೆ ಹೆಂಗ? ಒಲ್ಲಪ್ಪ, ನೀನು ಒಬ್ನ ಹೋಗು. ನೀ ರೋಡ್ ಮೇಲೆ ಹಬ್ಬ ಮಾಡೋನ್ ನೀ ನಾನು ಒಬ್ಬನ ಕಬ್ಬಿನ ಪರ ಕಳಿಸಿ, ನೀ ರೋಡ್ ಮೇಲೆ ಹಬ್ಬ ಮಾಡೋನ್ ಕಾಣ್ತಿ. ಅದಕ್ಕ ನಾನು ನಿನ್ನ ಒಬ್ಬಬೇಕನ್ ಕರ್ಕೊಂಡು ಹೋಗವನ. ಅಲ್ಲಪ್ಪ, ಕರ್ಕೊಂಡ್ ಹೋಗ್ತೀನಿ ಅಂತೇಳಿ ಕಂಡಲ ಕೈ ಹಾಕಿದ್ರೆ ಏನ್ ಮಾಡೋದು? ಅಲ್ಲಪ್ಪ, ಕಬ್ಬಿನ ದಂಡೆಗ ಬಾಳ ಕಂಡ ಕಂಡ ಹತ್ತಿರತ್ತ ಕಬ್ಬಿನ ದಂಡೆ ಕಂಡ ಹತ್ತಿರ ಹೋಗುದು ನಾನು ನನ್ನ ತೊಂಡಿ ಅಂತಕಿನ ಹೆಂಗ ಕಬ್ಬಿನ ಪರ್ದ ಬರ್ತೀಯಲ್ಲ ಹಂಗಂಗ ಹಂಗಂಗ ಗಾವಕ್ಕೈತಿ. ಹ್ಞೂ ಅನ್ಬೇಕು ನೀವು. ಏಯ್, ಅಲ್ಲ ದೋಸ್ತ, ಇಷ್ಟೆಲ್ಲ ದಿಮಾಕ್ ಮಾಡಿ ಹೇಳ್ತಿಲ್ಲ, ಎಲ್ಲಿ ಐತಿ ನೀನು ಹೊಲ? ಅವಳಿಗೆ ಇಲ್ಲೇ ನೋಡ ನನ್ನ ಕಬ್ಬಿನ ಪಡ, ಇಲ್ಲೇ ನೋಡ ನನ್ನ ನೆಲ, ಮಿರಿ ಮಿರಿ ಮಿಸ್ತತಿ ಕಬ್ಬಿನ ಗಾಳ. ಎಷ್ಟು ಉದ್ದ ಎರಡು ದಪ್ಪ ಐತೆ ನಿನ್ನ ಕಬ್ಬಿರಿಗಳು. ಹಂಗ ಗೊತ್ತಾಗೋದಿಲ್ಲ ಹುಡುಗಿ, ಒಮ್ಮೆ ಕೈಯಾಗ ಹಿಡಿದು ನೋಡು ಅವಾಗ ಗೊತ್ತೈತಿ. ಹಳೆ ಜೋಪಾರ ಏನದ ಕೈಯಾಗ ನೋಡುವೆ ಅದೇ ಹೋಗ್ತಾನ ಕಬ್ಬಿನ ಹೆಂಗಂದ್ಯಾ? ಹಂಗಾದ್ರೆ ಕರ್ಕೊಂಡು ಹೋಗ್ತೀಯ ನೀನು ಹೊಲಕ್ಕ? ಕರ್ಕೊಂಡು ಹೋಗ್ತೀನಿ ಬಾರ ನನ್ನ ಹುಡುಗಿ. ಬಾಯಾಗ ಒಮ್ಮೆ ಹಾಕೊಂಡ್ ನೋಡ ಅವಾಗ ಗೊತ್ತಾಗ ಪವರ್ಫುಲ್ ಐತೆ ಅಂತ. ಏ ಜೋಕ್ಮಾರ, ಹಳೆ ಜೋಕ್ಮಾರ ಎಲ್ಲಿ ಹಾಕೋ ಅಂತೀನಿ. ಅದ್ರಿ ಬಾಯಾಗ್ರಿ ಮೇಡಮರ ಬಾಯಾಗ ಹೆಂಗಲಿ ಬಾಯಾಗ ಹಾಕೊಂತಿಲ್ಲ, ತುಂಬಿ ಬಾಯ ತುಂಬಿ ಕೆಳಗ ಕಟ ಕಟ ಅಂತ ಸೋರ್ತೈತಿ. ಯಪ್ಪ, ಅಟ್ರಸ್ ಐತೆ ನಿನ್ನ ಕಬ್ಬಿನ್ಯಾಗ. ಅಷ್ಟು ಪವರ್ಫುಲ್ ಐತೆ ಆ ಹುಡುಗಿ. ಒಮ್ಮೆ ಬಾಯಾಗ ಹಚ್ಕೊಂಡ್ ನೋಡು ಫುಲ್ ಪವರ್. ಹಂಗಾದ್ರೆ ಕೈಯಾಗ ಹಿಡಿದೊಮ್ಮೆ ಕಬ್ಬು ತಿನ್ನಿಸ್ತಿದ? ನಾ ಕಬ್ಬ ತಿನ್ಸಿದ ಮಾಡಿದ ಹಾಕ್ತೀನಿ ಮಬ್ಬ. ನಾ ಮಾಡಿದ್ರ ಮನಸ್ಸು ರಾತ್ರಿ ಬಿಡ್ದ ನಿನ್ ಕನಸು. ಕಳಿಸ್ಬಿಟ್ರ ನನ್ನೊಮ್ಮೆ ಎಬ್ಬಿಸ ಇದು ಹುರುಪನ್ಯಾಗ ನನ್ನ ಕೈ ಹಿಡಿದ ಕುಣಸು ಮಗನ. ಅಷ್ಟಕ್ಕರ ಹೊರಬಿಡು ಒಂದಕ್ಕ. ಹಲೋ ಕಡಿಮೆ ಸರಸಿನ ಬಿಡುತ್ತಿಲ್ಲ. ಹಲೋ ನಾ ಗಿಲಿಗಿಲಿ ಬಾರಿ ಹಾಡಾಡಿದವ ಹುಡುಗಿ ಗೊತ್ತ ಹಿಡ್ತಾ ದಿಗ್ಗ ಬಡಿತಾ ಹುಡುಗಿ ಗೊತ್ತ ಹಿಡ್ತಾವ ದಿಗ್ಗ ಬಡಿತಾವ. ಹುಡುಗಿ